Hi, hello, namaste and welcome back. Yet another trek story. But ಈ ಟೈಮ್ ನಾನು ಎಲ್ಲಿ ಬಂದಿದ್ದೀನಿ ಅನ್ನೋದನ್ನು ನಿಮಗೆ ಹೇಳ್ತೀನಿ ಬಿಕಾಸ್ ದಿಸ್ ಇಸ್ ಆಲ್ರೆಡಿ ವೆಲ್ ನೋನ್ ಕಮರ್ಷಿಯಲ್ ಟ್ರೆಕ್ ಪ್ಲೇಸ್ ಆಲ್ರೆಡಿ. ಎಲ್ಲಿಗೆ ಅಂತಂದರೆ ಸುಂಕಸಾಲೆ ಹತ್ರ ಇರುವಂತಹ ಪರ್ಟಿಕ್ಯುಲರ್ ಆಗಿ ಮುಂಡಾಜೆಯಲ್ಲಿ ಇರುವಂತಹ ಬಂಡಾಜೆ ಟ್ರೆಕ್ಗೆ ಬಂದಿದ್ದೀವಿ. ದ್ಯಾಟ್ ರೈಮ್ಸ್ ಗುಡ್. ಮುಂಡಾಜೆ ಬಂಡಾಜೆ. ಎನಿವೆ, ಸೊ ಈ ಒಂದು ಪ್ಲೇಸ್ಗೆ ನಾವು ಒಂದು ಸೆಟ್ ಆಫ್ 31 ಪೀಪಲ್ ಇವತ್ತು ಬಂದಿದ್ದೀವಿ. ಆ್ಯಂಡ್ ಮಾನ್ಸೂನ್ ಸೀಸನ್ನಲ್ಲಿ ಬಂಡಾಜೆ ಅರ್ಬಿ ಫಾಲ್ಸ್ ಅಂತ ಹೇಳ್ತಾರೆ. ಬ್ಯೂಟಿಫುಲ್ ಬ್ಯೂಟಿಫುಲ್ ಬ್ಯೂಟಿಫುಲ್. ಸೊ ಈ ಒಂದು ವ್ಲಾಗಲ್ಲಿ ಬಂಡಾಜೆ ಫಾಲ್ಸ್ ತೋರಿಸ್ತೀನಿ, ಹಾಗೆ ಟ್ರೇಲ್ಸ್ ಎಷ್ಟು ಬ್ಯೂಟಿಫುಲ್. ನಾನು ಆ್ಯಕ್ಚುಲಿ ದಿಸ್ ಇಸ್ ಮೈ ಸೆಕೆಂಡ್ ಟೈಮ್ ಇನ್ ಬಂಡಾಜೆ ಟ್ರೆಕ್ಕಿಂಗ್ ಆ್ಯಂಡ್ ಒನ್ ಆಫ್ ದ ಬೆಸ್ಟ್, ಅಮೇಝಿಂಗ್, ಬ್ಯೂಟಿಫುಲ್, ಮೈಂಡ್ ಬ್ಲೋವಿಂಗ್, ಬ್ರೆತ್ ಟೇಕಿಂಗ್, ಏನು ಹೇಳಿದ್ರು ಕಮ್ಮಿನೇ ಅಂಥದ್ದೊಂದು ಪ್ಲೇಸ್. ಸ್ಟೇ ಟ್ಯೂನ್ಡ್. ಓಕೆ, ದಿಸ್ ಈಸ್ ಅವರ್ ಸ್ಟಾರ್ಟಿಂಗ್ ಪಾಯಿಂಟ್. ಎಲ್ಲ ಆ ಜೀಪ್ ಮೇಲೆ ನಿಂತ್ಕೊಂಡಿದ್ರೆ ಮಜ್ಜಾ ಆಗುತ್ತೆ ಅಂತ ಅಂದ್ಕೊಂಡಿದ್ದಾರೆ. ಪರಿಸ್ಥಿತಿ ಏನಾಗುತ್ತೆ ಅನ್ನೋ ಐಡಿಯಾ ನನಗಿದೆ. I will sit in the front. No, you can sit. I was just joking. Okay. Yeah. Hi. ಅಡುಗೆ ಎಲ್ಲ ಮಾಡ್ತಿದ್ದಾರೆ. ರಿವರ್ ಮಿಸ್ಟ್ ಇಲ್ಲಿ ಹೋಗ್ತೀವ ನಾವಿವಾಗ. ಓಕೆ, ದಿಸ್ ವಾಸ್ ಫನ್ ಫಾರ್ ಶ್ಯೂರ್, ಬಟ್ ಸ್ಕೇರಿ ಕೂಡ ಇತ್ತು. ಆ್ಯಂಡ್ ಯಾವುದೇ ಟ್ರೆಕ್ಕನ್ನು ನೀವು ಶುರು ಮಾಡೋಕ್ಕಿಂತ ಮೊದಲು ವಾರ್ಮ್ ಅಪ್ ಸೆಷನ್ ನಡೀಲೇಬೇಕು. ಆ್ಯಸ್ ಅ ಟ್ರೆಕ್ ಲೀಡ್ ಐ ಆಲ್ವೇಸ್ ಡೂ ದ್ಯಾಟ್. ಪ್ಲೀಸ್ ಮೇಕ್ ಶ್ಯೂರ್ ಯು ಡೂ ದ್ಯಾಟ್. ಓಕೆ, ಟ್ರೆಕ್ಕನ್ನು ಜಸ್ಟ್ ಶುರು ಮಾಡಿದ್ದೀವಿ ಇವಾಗ. ಈಗಲೇ ಕೇಳಿದ್ರೆ ಹೆಂಗೆ? ಓಕೆ ಆಯ್ತಾ, ದಿಸ್ ಇಸ್ ಕಾಮನ್ ಕ್ವೆಶನ್ ವಾಟ್ ವಿ ಗೆಟ್. ಇನ್ನೆಷ್ಟು ಹೌ ಲಾಂಗ್ ಈ ಕ್ವೆಶನ್ ವಿ ಆರ್ ಯೂಸ್ ಟು ಇಟ್. ಎನಿವೆ, ನಾನು ಇವಾಗ ನಿಮಗೆ ಒಂದು ಯೂಸ್ಫುಲ್ ಆಗಿರುವಂಥ ಟಿಪ್ ಕೊಡ್ತೀನಿ. ಏನಂತಂದರೆ, ಈ ರೀತಿ ಆರೆಂಜ್, ಪರ್ಪಲ್, ರೆಡ್ ಅಥವಾ ನಿಯಾನ್ ಗ್ರೀನ್ ಹಿಂಗೆ ಇದನ್ನು ಹಾಕ್ಕೊಂಡೋಗಿ. ಎರಡು ಯೂಸ್ ಇದೆ. ಒಂದು ಯೂಸು ಲ್ಯಾಂಡ್ಸ್ಕೇಪ್ ಅಗೇನ್ಸ್ಟ್ ನಿಮ್ಮದು ಬ್ಯೂಟಿಫುಲ್ ಆಗಿರೋಂಥ ವೀಡಿಯೋಸ್ ಸಿಗುತ್ತೆ. ಸೆಕೆಂಡ್, ವೆರಿ ಇಂಪಾರ್ಟೆಂಟ್, ರೆಸ್ಕ್ಯೂ. ಒಂದು ವೇಳೆ ನೀವು ಜಾತ್ರೆಯಲ್ಲಿ ಕಳೆದೋಗ್ಬಿಟ್ರಿ ಎಲ್ಲೋ ಅಂತಂದರೆ ರೆಸ್ಕ್ಯೂ ಮಾಡೋದು ದೂರದಲ್ಲಿದ್ದರೂ ಕಾಣಿಸ್ತೀರ. ಸೊ ನಾವು ಯು ಕ್ಯಾನ್ ಥ್ಯಾಂಕ್ ಮೀ. ಫುಲ್ ಶಾಂತಿ ಇದೆ. ನಾವು ನಡೀತಾ ಇರೋರ ಶೂ ಸೌಂಡನ್ನು ಬಿಟ್ಟರೆ ಕಂಪ್ಲೀಟ್ ಶಾಂತಿ. ಸೊ ಇದು ಫಸ್ಟ್ ವ್ಯೂ ಪಾಯಿಂಟ್. ಬಂಡಾಜೆಗೆ ಯಾರು ಹೋಗಿಲ್ಲ ಅಂತಂದರೆ ಅಂಥವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಮಟ್ಟಿಗೆ ಇದು ಒನ್ ಆಫ್ ದ ಈಸಿಯೆಸ್ಟ್ ಟ್ರೆಕ್ಸ್ ಇನ್ ಕರ್ನಾಟಕ. ಬಟ್ ಯಾವತ್ತೂ ಇದು ನಿಮ್ಮ ಡಿಫಿಕಲ್ಟಿ ಲೆವೆಲ್ ಅಥವಾ ಮಾಡ್ರೇಟ್ ಲೆವೆಲ್ ಅಂತ ಹೇಳ್ತಾರಲ್ವ, ಇಟ್ಸ್ ನಾಟ್ ಫಿಕ್ಸ್ಡ್. ಪರ್ಸನಿಂದ ಪರ್ಸನ್ಗೆ ಚೇಂಜ್ ಆಗ್ತಾ ಬರ್ಬೋದು. ಫಾರ್ ಎಕ್ಸಾಂಪಲ್, ನನಗೆ ಕುದುರೆಮುಖ ಅನ್ನೋದು ಈಸಿ ಆಗಿದ್ರೂ ತುಂಬ ಲೆಂಗ್ದಿ ಅಂತ ಅನಿಸುತ್ತೆ. ಬಂಡಾಜೆ ಬ್ಯೂಟಿಫುಲ್ ಆ್ಯಂಡ್ ಈಸಿ ಅನಿಸುತ್ತೆ. ಕೆಲವೊಬ್ಬರಿಗೆ ಕುಮಾರ ಪರ್ವತ ಜಾಸ್ತಿ ಡಿಫಿಕಲ್ಟ್ ಅಂತ ಹೇಳ್ತಾರೆ. ಇನ್ನು ಕೆಲವು ಜನ ಕುದುರೆಮುಖ ಜಾಸ್ತಿ ಡಿಫಿಕಲ್ಟ್ ಅಂತ ಹೇಳ್ತಾರೆ. ಸೊ ಡಿಫಿಕಲ್ಟ್ ಅನ್ನೋದು ಇಟ್ಸ್ ಇಂಡಿವಿಜುವಲ್. ಬಟ್ ಬಂಡಾಜೆಯನ್ನು ನೀವು ನೋಡಿಲ್ಲ ಅಂತಂದರೆ ಐ ಹೈಲಿ ರೆಕಮೆಂಡ್. ಸಖತ್ ಬ್ಯೂಟಿಫುಲ್. ಐ ಹ್ಯಾವ್ ನಾಟ್ ಸೀನ್ ಸ್ವಿಟ್ಜರ್ಲ್ಯಾಂಡ್ ಇಲ್ಲಿವರೆಗೂ, ಬಟ್ ಐ ಹ್ಯಾವ್ ಅ ಫೀಲಿಂಗ್ ಸ್ವಿಟ್ಜರ್ಲ್ಯಾಂಡ್ ಹಿಂಗೆ ಇರುತ್ತೆ ಅಂತ. ಇನ್ನೂ ಶುರು ಆಗಿಲ್ಲ. ಐ ಶೋ ಯು ವೈ ಡಿಡ್ ಐ ಸೇ ಸ್ವಿಟ್ಜರ್ಲ್ಯಾಂಡ್. ಐ ಮೀನ್ ಕಂಪೇರ್ ಮಾಡಬೇಕಂತಿಲ್ಲ, ಬಟ್ ಬಿಕಾಸ್ ಸ್ವಿಟ್ಜರ್ಲ್ಯಾಂಡನ್ನು ಅಷ್ಟು ಹೈಪ್ ಮಾಡಿದಾರಲ್ವಾ,
I'll show you a place that's probably more beautiful than Switzerland itself. I told you, right? ಯಾರು ಡಬ್ಬ ನನ್ನ ಮಕ್ಳಿಗೆ ಹೇರ್ ಸ್ಟೈಲ್ ಕಂಡಿಡ್ದಿದ್ದು ಅಂತ. ಸಿ, ಪಪ್ಪಿ ಥರ ಕಾಣಿಸ್ತಿದೆ. ಇದಿಷ್ಟೇ ಪೋರ್ಷನನ್ನೇ ಸೆಟ್ ಮಾಡೋಕ್ಕಾಗ್ತಿಲ್ಲ. ಹಿಂಗೆ ಮಾಡ್ತೀವಿ ಅಂತಂದರೆ ಸಲ್ಮಾನ್ ಖಾನ್ ಥೇರೆನಾಮ್ ಥರ ಕಾಣಿಸ್ತಿದೆ. ಹಿಂಗೆ ಮಾಡಿಲ್ಲ ಅಂತಂದರೆ WhatsApp University, guys. It's not itchy. We have itchy plans if in case anybody is interested. Let's do some adventurous things. Let's experiment with you guys. ನೋಡಿ, ಇವರು ನಂದು ಹೇಳ್ಕೊಟ್ಟಿದ್ದನ್ನ ಫಾಲೋ ಮಾಡ್ತಿದ್ದಾರೆ. ಪರ್ಪಲ್ ಹಾಕೊಂಡ್ಬಂದಿದ್ದಾರೆ ಅಲ್ವಾ ಅಣ್ಣ? ಈ ತರ ರೆಡ್, ಪರ್ಪಲ್, ಆರೆಂಜ್ ಎಲ್ಲ ಆದ್ರೆ ಕಳ್ದೋಗ್ಬಿಟ್ರೆ ಬೇಗ ಕಾಣಿಸ್ತೀವಿ. ಮೆಡೋಸ್ಗೆ ಎಂಟರ್ ಆದ್ವಿ. ಸೊ ಇಲ್ಲಿಂದ ಬ್ಯೂಟಿಫುಲ್ ಆಗಿರುವಂತಹ ಟ್ರೇಲ್ ಸ್ಟಾರ್ಟ್ ಆಗುತ್ತೆ, ಆಯ್ತಾ? ಸ್ವಲ್ಪ ಡ್ರಿಸ್ಲಿಂಗ್ ಇರಬೇಕಿತ್ತು, ಅದು ಯಾಕೋ ಗೊತ್ತಿಲ್ಲ. ನಾನು ಬಂದಾಗೆಲ್ಲ ಮೇಲ್ಗಡೆಯಿಂದ ಸಣ್ಣ ಸ್ಟ್ರಾ ಹಾಕಿ ನೋಡೋಣ. ಲೆಟ್ಸ್ ಎಕ್ಸ್ಪೆಕ್ಟ್ ರೇನ್ ಇಲ್ಲ ಅಂತಂದ್ರೂ ಫಾಲ್ಸಲ್ಲಂತೂ ವಾಟರ್ ಇರುತ್ತೆ. ಹೋಗಿ ಡುಬ್ಕಿದೆ ಆಯ್ತು. ಅದು ನಾಳೆ ಅಲ್ಲಿ ಫಾರೆಸ್ಟ್ 20 ಜನದ್ದು ಒಂದೊಂದು ಸಿಂಗಲ್ ತೋರಿಸ್ಕೊಂಡು ಹೋಗೋದು. ಫೋಟೋ ಅದ್ರದ್ದು ಆನ್ಲೈನ್ ಟಿಕೆಟ್ ಬುಕ್ ಮಾಡಿರ್ತೀವಲ್ಲ. ಅಣ್ಣ ಏನೋ ಡೀಲ್ ಮಾಡ್ತಿದ್ದಾರೆ ಲೋಕಲ್ ಗೈಡ್. ಹಾಯ್ ಗವಚಿ. So beautiful. You should be she. Gucci. Gucci, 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 Gucci. Gundu, Gundu, Gundu. ಮುಕುಂದ. ನನ್ನ ಸಬ್ಸ್ಕ್ರೈಬರ್ಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳು ಪ್ಲೀಸ್. ಹೇಳು ಚಿನ್ನ. ಎಷ್ಟು ಕ್ಯೂಟ್ ಇರಲ್ಲ? ವೆರಿ ಕ್ಯೂಟ್. ನಾನು ನನ್ನ ಕಿಡ್ನಾಪ್ ಮಾಡ್ಕೊಂಡು ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀನಿ. ಓಕೆ ಪಿಂಕು. ಒಂದು ಜಾನು ಮರಿ ಸಿಕ್ಕಿದೆ ನಮಗೆ. यार मुझे सौम्या बुलाओ यार. थोड़ा डिफिकल्ट है अभी के लिए. ऐसे जाना ऐसे आना. ನಂಗೆ ಗೊತ್ತಿಲ್ಲ, ಇವಾಗ ನನ್ನ ಬ್ಲಾಗ್ ಪೂರ್ತಿ ಈ ಕ್ಯೂಟಿ ಪೈಯೇ ಇರುತ್ತೆ ಅಂತ ಡೌಟು. ಕಿಟಿಪಾಯ್ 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 ಮಜಾ ತಗೊಳ್ತಾ ಇರೋದು ಅಟೆನ್ಷನ್. ಕಿಟಿಪಾಯ್ ಎಷ್ಟು ಕ್ಯೂಟ್ ಇದೆಯಾ ನೀನು? ನಿಂಗೆ ಗೊತ್ತಿದ್ಯಾ? ಗೊತ್ತಿದ್ಯಾ ನಿಂಗೆ? ಗೊತ್ತಿದ್ಯಾ ನಿಂಗೆ? ನಿಮ್ಮೂರಲ್ಲಿ ನೀನೇ ಪದ್ಮಾವತಿನಾ? ಹಾ, ಶುಂಡರಿ ಶುಂಡರಿ ಗುಬುಚಿ. Come on, come on, come on, come on. Biscuits around here. Come on, come on, come on, Janu. ಲ್ಯಾಂಡ್ಸ್ಕೇಪ್ ಚೆನ್ನಾಗಿರುತ್ತೆ, ಬಟ್ ಪ್ರಾಬ್ಲಮ್ ಏನ್ ಗೊತ್ತಾ, ಇವಾಗ ರೀಲ್ಸ್ ಅವರು ಹಾರಿಜಾಂಟಲ್ ಅಲ್ಲಿ ಇದ್ದಾರೆ, ಇವ್ರು ವರ್ಟಿಕಲ್ ಅಲ್ಲಿ ಇದ್ದಾರೆ. ಹಂಗೂ ಹಿಂಗೂ ಇಬ್ರು ಏನೋ ಒಂದು ಕೋಆರ್ಡಿನೇಷನ್ ಮಾಡ್ಕೊಂಡು ಒಂದೇ ಫಾರ್ಮ್ಯಾಟ್ ಮಾಡಿದಿದ್ರೆ ಕಾಂಟೆಂಟ್ ಕ್ರಿಯೇಟರ್ಸ್ ಜೀವನ ತುಂಬಾ ಈಸಿ ಆಗಿರೋದು ಅಲ್ವಾ? ಪ್ಲೇಸಿಗೆ ಬಂದು ಹಿಂಗಿದ್ ಕೆಲಸ ಮಾಡ್ಕೊಂಡು ಹೋಗ್ತಾರಲ್ಲ ಅಂಥವ್ರನ್ನ ಬೇವ್ಕೂಫ್ ಆ್ಯಂಡ್ ಲೋಫರ್ ಅಂತ ಕರೀತಾರೆ. ಈ ಪ್ಲೇಸಲ್ಲಿ ಇದನ್ನು ಹಾಕಕ್ಕೆ ಮನ್ಸು ಹೆಂಗೆ ಬಂತು ಅವರಿಗೆ? ನೋಡಿ ಪ್ಲೇಸ್ ಹೆಂಗಿದೆ ಅನ್ನೋದನ್ನು ನೋಡ್ಕೊಳ್ಳಿ ಅನ್ಸತ್ತೆ. ಮಂಗನಿಂದ ಮಾನವ ಅನ್ನೋದು ರಿವರ್ಸ್ ಆದರೆ ಮಾತ್ರ ಹಿಂಗಿದ್ ಕೆಲಸ ಮಾಡೋಕ್ಕೆ ಸಾಧ್ಯ. ಇಷ್ಟು ಬ್ಯೂಟಿಫುಲ್ ಪ್ಲೇಸಲ್ಲಿ
ಹಿಂಗೆ ಪ್ಲಾಸ್ಟಿಕ್ ಬಿಸಾಕ್ ಹೋಗ್ತಾರಲ್ಲ ಅಂಥವ್ರನ್ನ ಹುಡುಕಿ ಕಪಾಳ ಕುಡಿಬೇಕು. ಲೋಫರ್ಸ್ಗಳ ಕಚರಾಗಳ ಸ್ಟುಪಿಡ್ ಇಡಿಯಟ್ ನರಾಸತ್ತ ನಿರ್ವೀರ್ಯ ನಪುಂಸಕ ನಾಮರ್ದಿಗಳ ಕಚರಾ ಕಂತ್ರಿ ಕಜ್ಜಿ ಬೀದಿ ನಾಯಿಗಳ. ಇವಾಗ ವೆದರ್ ಬೆಟರ್ ಆಗ್ತಾ ಇದೆ. ಫುಲ್ ಫಾಗ್ ಆಗಿದೆ. ಇವಾಗ ವಾಟರ್ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ನೋಡೋಣ ವಾಪಸ್ ಬರ್ತಾ ಡ್ರಿಸ್ಲಿಂಗ್ ಇರ್ಬೋದು. ಆ್ಯಂಡ್ ದಿಸ್ ಇಸ್ ಡೈಲಿ ಡೋಸ್ ಆಫ್ ವಿಟಮಿನ್ ಸಿ. ನಾನಿದು ಬೆಂಗಳೂರಿಂದ ತಂದಿರೋದು. ಬೆಂಗಳೂರಂಥ ನಾಡಲ್ಲಿ ಪರ್ಚೇಸ್ ಮಾಡಿ ಬಂಡಾಜೆ ಅಂತಹ ಕಾಡಲ್ಲಿ ತಿಂತಾ ಇದ್ದೀನಿ. ಸರ್ಕ್ಯಾಸ್ಟಿಕ್ ಕವಿತೆ. ಜನವೋ ಜನ. ಲೋಕಲ್ ಗೈಡನ್ನ ಹೇಳ್ತಾ ಇದ್ರು ಇವತ್ತೇ ಕಡಿಮೆ ಜನ ಇದ್ದಾರಂತೆ. ಅಂದರೆ 400-500 ಪೀಪಲ್. ಯೂಶ್ವಲ್ ಆಗಿ 4000-5000 ಇರ್ತಾರಂತೆ ಜನನು. ಇದು ಕೋವಿಡ್ ನಂತರ ಶುರುವಾಗಿರೋ ಶೋಕಿ ಆಯಿತಾ. ಐ ಆಮ್ ನಾಟ್ ಕಂಪ್ಲೇನಿಂಗ್ ಬಿಕಾಸ್ ಐ ಆಮ್ ಆಲ್ಸೋ ಅ ಪಾರ್ಟ್ ಆಫ್ ಇಟ್. ಬಟ್ ಯಾರು ಬರ್ತಾರೆ ಅಂತ ಬರಬೇಡಿ. ಇಫ್ ಯು ರಿಯಲಿ ಎಂಜಾಯ್ ಇಟ್ ಆ್ಯಂಡ್ ಯು ಹ್ಯಾವ್ ಸೋಷಿಯಲ್ ಕನ್ಸರ್ನ್ ದೆನ್ ಓನ್ಲಿ ಕಮ್. ಇಲ್ಲಾಂತಂದರೆ ನಮ್ಮಂಥವ್ರು ಬಂದಿರ್ತಾರೆ, ಅಂಥವ್ರು ಮಾಡೋ ಬ್ಲಾಗನ್ನು ನೋಡಿ ಅಂಥವ್ರನ್ನ ಸಪೋರ್ಟ್ ಮಾಡಿ. ಹಂಗೆ ಅಷ್ಟೇ. ನೋಡಿ, ಇಂಥವ್ರು ಬರಬಾರ್ದು ಅಂತ ಹೇಳೋದು. ಎಷ್ಟು ಶಾಂತ ಪ್ರದೇಶದಲ್ಲಿ ಶಾಂತವಾಗಿ ಇರೋದು ಬಿಟ್ಟು ಈ ಬೆಂಗಳೂರು ಸಂತೆ ಮಾರ್ಕೆಟ್ ಥರ ಆಡ್ತಿದ್ದಾರೆ. ಆ್ಯಂಡ್ ಐ ಹೇಟ್ ಪೀಪಲ್ ಹೂ ಪ್ಲೇ ಮ್ಯೂಸಿಕ್ ಆನ್ ಸಚ್ ವೈಲ್ಡ್ ಟ್ರೇಲ್ಸ್. ಸೀರಿಯಸ್ಲಿ, ನೇಚರ್ ನೋಡಿ, ನೇಚರ್ ಮ್ಯೂಸಿಕನ್ನು ಕೇಳಿ, ವಿಡಿಯೋ ಮಾಡಿ, ಫೋಟೋ ತಗೊಳ್ಳಿ, ಗಲಾಟೆ ಮಾಡಬೇಡಿ ಅಲ್ಲ. And that's the reason why I say, certain things, they have to be kept secret like a precious gem. ಇಂಥವ್ರಿಂದಾನೆ ಗೊತ್ತಾಯ್ತಾ. ನೋಡಿ, ಇಷ್ಟು ಬ್ಯೂಟಿಫುಲ್ ಪ್ಲೇಸಿಗೆ ಬಂದು ಯಾರಿಗಾದ್ರೂ ಈ ರೀತಿ ಕಿರ್ಚಬೇಕು ಅಂತ ಅನ್ಸುತ್ತಾ? ಫನ್ ಈಸ್ ಫೈನ್, ಬಟ್ ಗೈಸ್, ಉಠಾಲೆ ರೇ ದೇವಾ, ಉಠಾಲೆ ರೇ ಬಾಬಾ. ಸೊ ಈ ಪಾರ್ಟನ್ನೇ ನಾನು ಸ್ವಿಟ್ಜರ್ಲ್ಯಾಂಡ್ ತೋರಿಸ್ತೀನಿ ಅಂತ ಹೇಳಿದ್ದು. ಆ್ಯಕ್ಚುಲಿ ಇಲ್ಲಿರೋ ವ್ಯೂ ಎಲ್ಲ ಕ್ಲಿಯರ್ ಆದರೆ ಇಟ್ ಲುಕ್ಸ್ ವೆರಿ ಬ್ಯೂಟಿಫುಲ್. ಲಾಸ್ಟ್ ಟೈಮ್ ನಾನು ಇಲ್ಲಿಗೆ ಬಂದಾಗ ಹೇಗೆ ಕಾಣಿಸ್ತಿತ್ತು ಅನ್ನೋದು ಐ ಜಸ್ಟ್ ಪುಟ್ ಅ ಕ್ಲಿಪ್ ಆರ್ ಫೋಟೋ, ದೆನ್ ಯು ಕಂಪೇರ್ ಆ್ಯಂಡ್ ದೆನ್ ಯು ವಿಲ್ ಟೆಲ್ ಮೀ ದಟ್ ಐ ಹ್ಯಾವ್ ನಾಟ್ ಲೈಡ್. ಐ ನೆವರ್ ಲೈ.